Hello everyone, welcome to Ashwamedha Academy online class. This is Ashwini, your science teacher. Dear children, in yesterday's video, you have learned some important information about the feathers of the birds, isn't it children? So in today's video, you are going to learn different kinds of feathers and how these feathers are useful to the birds. Let's get into the video children. Yes children, I already told you in this video you are going to learn about feathers of a bird. So what do you mean by feathers? Feathers, wings, feathers, you have already heard this word, right? See, feathers in the sense ಪುಕ್ಕಗಳು ಅಂತ ಕರಿತೀವಿ. ವಿಂಗ್ಸ್ ಅಂದ್ರೆ ರೆಕ್ಕೆ, feathers ಅಂದ್ರೆ ಪುಕ್ಕಗಳು. Let's see feathers. See here, feathers of a bird. Wings of a bird are covered with feathers. Observe the image children. In the last video I told you and I already observed, you have already observed this image, right? Feathers, ಪುಕ್ಕಗಳು ನೋಡಿ, birds ನ wings ಗಳು, okay, bird ನ ರೆಕ್ಕೆಗಳು ಕಂಪ್ಲೀಟ್ ಆಗಿ feathers ಇಂದ ಕವರ್ ಆಗಿರುತ್ತೆ. Feathers are an important parts of bird's body. Feathers are very important part in a bird body. See, in we human body we have so many important parts are there. Not only human beings, in whatever you can take, see, all the living organisms, they have a special parts in their body. Not only in the animals, in plants also, right? In the same way, in the bird's body also, you are going to observe feathers. See here, birds have 3 types of feathers. In the last video itself, I already told you that there are 3 types of feathers. What are those? That is body feathers, flight feathers and down feathers. ನೋಡಿ, ಬರ್ಡ್ಸ್ ನ ಫೆದರ್ಸ್ ಅಲ್ಲಿ 3 ರೀತಿಯಾದಂತಹ ಫೆದರ್ಸ್ ಅನ್ನ ನಾವು ನೋಡಬಹುದು. ಫೆದರ್ಸ್ ಅಲ್ಲಿ 3 ಟೈಪ್ಸ್ ಇದೆ. ಅರ್ಥ ಆಗ್ತಿದೆಯಲ್ಲ? ಈ ಫೆದರ್ಸ್ ಅನ್ನ ಎಲ್ಲಿ ನೋಡ್ತೀರಿ ನೀವು? ಬರ್ಡ್ಸಿನ ರೆಕ್ಕೆಗಳಲ್ಲಿ. ಸೊ ಬರ್ಡ್ಸಿನ ರೆಕ್ಕೆ ಕಂಪ್ಲೀಟ್ ಆಗಿ ಈ ಫೆದರ್ಸ್ ಇಂದ ಕವರ್ ಆಗಿರತ್ತೆ. ಅರ್ಥ ಆಗ್ತಿದೆಯಲ್ಲ? ಈ ಫೆದರ್ಸ್ ಏನಿದೆ ಅದು ಬಹುಮುಖ್ಯವಾದಂತಹ ಒಂದು ಭಾಗ ಬರ್ಡಿನ ಬಾಡಿ ಒಳಗಡೆ. ಅರ್ಥ ಆಯ್ತಲ್ವಾ? ಅಂಡ್ ಬರ್ಡ್ಸ್ ಹ್ಯಾವ್ 3 ಟೈಪ್ಸ್ ಆಫ್ ಫೆದರ್ಸ್. ಬರ್ಡ್ಸ್ ಬಾಡಿನಲ್ಲಿ 3 ಟೈಪ್ಸ್ ಆಫ್ ಫೆದರ್ಸ್ ಅನ್ನ ನಾವು ನೋಡ್ತೀವಿ. ಮೊದಲನೇದು ಬಾಡಿ ಫೆದರ್, ಎರಡನೇದು ಫ್ಲೈಟ್ ಫೆದರ್ and the third one is down feathers. ನಾವು ಬರ್ಡ್ಸ್ ಫೆದರ್ಸ್ ಅಲ್ಲಿ ನಾವು 3 ಟೈಪ್ಸ್ ಆಫ್ ಫೆದರ್ಸ್ ಅನ್ನ ಪದೇ ನಾನು ರಿಪೀಟ್ ಮಾಡ್ತಾ ಇರೋ ಉದ್ದೇಶ ಏನು ಅಂತಂದ್ರೆ ನೀವು ಈ ವಿಷಯದ ಬಗ್ಗೆ ಕ್ಲಾರಿಟಿ ಇರ್ಲಿ ಅಂತ ಹೇಳಿ. ಅರ್ಥ ಆಗ್ತಾ ಇದೆಯಲ್ಲ? ಎಸ್, 3 ಟೈಪ್ಸ್ ಆಫ್ ಫೆದರ್ಸ್ ಅನ್ನ ನಾವು ನೋಡ್ತೀವಿ. ಬಾಡಿ ಫೆದರ್, ಫ್ಲೈಟ್ ಫೆದರ್ ಅಂಡ್ ಡೌನ್ ಫೆದರ್ಸ್. ಅರ್ಥ ಆಯ್ತಲ್ಲ? ಎಸ್, ಫೆದರ್ಸ್ ಆರ್ ಸಾಫ್ಟ್ ಅಂಡ್ ಫ್ಲಫಿ ಅಂಡ್ ಕೀಪ್ ದ ಬರ್ಡ್ ವಾರ್ಮ್. ನೋಡಿ, ಫೆದರ್ಸ್ ಹೇಗಿರುತ್ತೆ ಅಂದ್ರೆ ಇಟ್ ಈಸ್ ವೆರಿ ಸಾಫ್ಟ್. ನೀವು ಯಾವ್ದಾದ್ರು ಒಂದು ಫ್ಯಾಬ್ರಿಕ್ ನ ಅಥವಾ ಯಾವ್ದಾದ್ರು ಒಂದು ಕ್ಲಾತ್ ನ ನೀವು ಸ್ವಲ್ಪ ಟಚ್ ಮಾಡಿದ್ರೆ ಅಂದ್ರೆ ಫೆದರ್ ಟಚ್ ಅಂತೇಳಿ ಹೇಳ್ತಾರೆ. ಅಂದ್ರೆ ಅಷ್ಟು ಸಾಫ್ಟ್ ಅಂತೇಳಿ. ಈ ಫೆದರ್ಸ್ ಹೇಗಿರುತ್ತೆ ಅಂದ್ರೆ ತುಂಬಾ ಸಾಫ್ಟ್ ಫೀಲಿಂಗ್ ಇರುತ್ತೆ. ಇಫ್ ಯು ಟಚ್ ದಟ್ ಫೆದರ್ ಯು ಆರ್ ಗೋಯಿಂಗ್ ಟು ಫೀಲ್ ವೆರಿ ಸಾಫ್ಟ್ ಅಂಡ್ ಇಟ್ ಇಸ್ ವೆರಿ ಫ್ಲಫಿ. ಫ್ಲಫಿ ಇನ್ ದ ಸೆನ್ಸ್ ಬೌನ್ಸ್ ಆಗ್ತಾ ಇರುತ್ತೆ. ನೀವು ಕೆಳಗಡೆ ಏನಾದ್ರೂ ಈ ಫೆದರ್ ಅನ್ನ ಹಾಕಿದ್ರೆ ಬೌನ್ಸ್ ಆಗೋ ರೀತಿ ಅಷ್ಟು ಸಾಫ್ಟ್ ಆಗಿ ಲೈಟ್ ವೇಟ್ ಆಗಿರುತ್ತೆ. ಅರ್ಥ ಆಗ್ತಿದೆಯಲ್ಲ? ಅಂಡ್ ದೀಸ್ ಫೆದರ್ಸ್ ಕೀಪ್ ದ ಬರ್ಡ್ಸ್ ಬಾಡಿ ವೆರಿ ವಾರ್ಮ್. ಓಕೆ ಚಿಲ್ಡ್ರನ್, ಈ ತರ ಬರ್ಡ್ಸ್ ನ ಫೆದರ್ಸ್ ಈ ಅಷ್ಟು ವಾರ್ಮ್ ಆಗಿ ಬರ್ಡ್ಸ್ ಬಾಡಿಯನ್ನ ಕಾಪಾಡೋದ್ರಿಂದ ದೀಸ್ ಫೆದರ್ಸ್ ಆರ್ ದ ವೆರಿ ಇಂಪಾರ್ಟೆಂಟ್ ಪಾರ್ಟ್ ಇನ್ ಅ ಬರ್ಡ್ಸ್ ಬಾಡಿ. Okay children, yes, in the next slide you are going to understand in detail about the types of the feathers. See, what is the first type of feathers? That is body feather alva. ಮೊದಲನೆಯ ಫೆದರ್ಸ್ ಯಾವ್ದಪ್ಪ ಅಂದ್ರೆ ಬಾಡಿ ಫೆದರ್. ಸೊ ಬಾಡಿ ಫೆದರ್ ಎಲ್ಲಿರುತ್ತೆ? ಫೆದರ್ಸ್ ಅಂದ್ರೆ ಆಲ್ಮೋಸ್ಟ್ ಸೇಮ್ ಅಂತ ನಾವು ತಿಳ್ಕೊಂತೀವಿ ಅಲ್ವಾ? ನೋಡಿ, ಅದ್ರಲ್ಲೂ ಕೂಡ ಟೈಪ್ಸ್ ಇದೆ ಅನ್ನುವಂತಹದ್ದು ವಿಶೇಷ. ಓಕೆ, ಬಾಡಿ ಫೆದರ್ಸ್ ಅಲ್ಲಿ ಬಾಡಿ ಫೆದರ್ಸ್ ಬರ್ಡ್ ಬಾಡಿಯಲ್ಲಿ ಎಲ್ಲಿರುತ್ತೆ, ಅದು ಹೇಗೆ ಸಹಾಯಕಾರಿಯಾಗಿದೆ ಅನ್ನೋದನ್ನ ತಿಳ್ಕೊಂತ ಹೋಗೋಣ. ಓಕೆ, ಸಿ ಹಿಯರ್, ದೇ ಕವರ್ ದ ಎಕ್ಸ್ಟೀರಿಯರ್ ಆಫ್ ಅ ಬರ್ಡ್ಸ್ ಬಾಡಿ. ನೋಡಿ, ದೇ ಕವರ್ ದ ಎಕ್ಸ್ಟೀರಿಯರ್ ಆಫ್ ಅ ಬರ್ಡ್ಸ್ ಬಾಡಿ ಅಂದ್ರೆ ಬರ್ಡಿನ ಹೊರ ಮೇಲ್ಮೈ ಅಂತ ಇರುತ್ತೆ. ಮೇಲ್ಮೈ
ಬರ್ಡಿನ ಹೊರಭಾಗದ್ದು ಎಕ್ಸ್ಟೀರಿಯರ್ ಅಂತಂದ್ರೆ ಹೊರಗಡೆ ಮೇಲ್ಭಾಗ ಅಂತ ಕರಿತೀವಿ. ಅರ್ಥ ಆಗ್ತಿದೆ ಅನ್ಕೊಂತಿದ್ದೀನಿ. ಸಿ ಹಿಯರ್, ದೇ ಕವರ್ ದ ಎಕ್ಸ್ಟೀರಿಯರ್ ಆಫ್ ಅ ಬರ್ಡ್ಸ್ ಬಾಡಿ. ಹೊರ ಭಾಗವನ್ನ ಕವರ್ ಮಾಡುತ್ತೆ ಬಾಡಿ ಫೆದರ್ಸು. ನೆನ್ಪಿಟ್ಕೊಳ್ಳಿ, ದೀಸ್ ಫೆದರ್ಸ್ ಆಫನ್ ಹ್ಯಾವ್ ಬ್ರೈಟ್ ಕಲರ್ ಪ್ಯಾಟ್ರನ್ಸ್. ನೀವು ಯಾವ್ದಾದ್ರೂ ಬರ್ಡ್ ನ ಅಬ್ಸರ್ವ್ ಮಾಡಿದಾಗ ಎಕ್ಸ್ಟೀರಿಯರ್ ಪೋರ್ಷನ್ ಅಲ್ಲಿ ಬರುವಂತಹ ಫೆದರ್ಸ್ ಏನಿದೆ, ಇಟ್ಸ್ ಆಫನ್ ಇನ್ ಬ್ರೈಟ್ ಕಲರ್ ಪ್ಯಾಟರ್ನ್ಸ್. ತುಂಬಾ ಬ್ರೈಟ್ ಆಗಿರುವಂತಹ ಕಲರ್ ಪ್ಯಾಟರ್ನ್ಸ್ ನಾವು ನೋಡಬಹುದು. See this image children. ನೀವು ಈ ಫೆದರ್ಸ್ ಅನ್ನ ಅಬ್ಸರ್ವ್ ಮಾಡಿದ್ರೆ ದ ಕಲರ್ ದೇ ಹ್ಯಾವ್ ಗಿವನ್ ಹಿಯರ್ ಇಟ್ ಇಸ್ ವೆರಿ ಬ್ರೈಟ್. ನೋಡಿ, ಬ್ರೌನಿಶ್ ಶೇಡ್ ಅಲ್ಲಿ ಬಂದಿರುವಂತಹ ಕಲರ್ ಏನಿದೆ ಈ ಫೆದರ್ ಅಲ್ಲಿ, ಇಟ್ ಇಸ್ ವೆರಿ ಬ್ರೈಟ್. ಅರ್ಥ ಆಗ್ತಿದೆಯಲ್ಲ? ಬಾಡಿ ಫೆದರ್ಸ್ ಗಿವ್ ಶೇಪ್ ಟು ದ ಬರ್ಡ್ಸ್ ಬಾಡಿ. ನೋಡಿ, ಈ 3 ಪಾಯಿಂಟ್ಸ್ ಏನಿದೆ ಬಾಡಿ ಫೆದರ್ಸ್ ನ ಕ್ಯಾರೆಕ್ಟರಿಸ್ಟಿಕ್ಸ್ ಅಂತ ನಾವು ಹೇಳ್ಬೋದು. ನೋಡಿ, ಬಾಡಿ ಫೆದರ್ಸ್ ನಾವು ಬರ್ಡಿನ ಮೇಲ್ಮೈ ಹೊರಭಾಗದಲ್ಲಿ ನೋಡ್ತೀವಿ. ಫಸ್ಟ್ ಪಾಯಿಂಟ್, ದೀಸ್ ಫೆದರ್ಸ್ ಆಫನ್ ಹ್ಯಾವ್ ಅ ಬ್ರೈಟ್ ಕಲರ್ ಪ್ಯಾಟರ್ನ್ಸ್. ಈ ಬಾಡಿ ಫೆದರ್ಸ್ ಕಲರ್ಸ್ ಏನಿದೆ, ಫೆದರ್ಸ್ ಕಲರ್ಸ್ ಇಟ್ ಇಸ್ ಇನ್ ವೆರಿ ಬ್ರೈಟ್ ಕಲರ್. ನೆಕ್ಸ್ಟ್ ಥರ್ಡ್ ಪಾಯಿಂಟ್, ಬಾಡಿ ಫೆದರ್ಸ್ ಗಿವ್ ಶೇಪ್ ಟು ದ ಬರ್ಡ್ಸ್ ಬಾಡಿ. ಈ ಬಾಡಿ ಫೆದರ್ ಏನಿದೆ ಬರ್ಡ್ ನ ಬಾಡಿಗೆ ಒಂದು ಶೇಪ್ ಅನ್ನ ಕೊಡೋದಕ್ಕೆ ಸಹಾಯಕಾರಿ ಆಗಿರುತ್ತೆ. ಅರ್ಥ ಆಯ್ತಲ್ಲ? ಎಸ್, ದೀಸ್ ಆರ್ ದ ಫೀಚರ್ಸ್ ಆಫ್ ದ ಬಾಡಿ ಫೆದರ್ಸ್. ಇದನ್ನ ನೀವು ನೆನಪಲ್ಲಿ ಇಟ್ಕೊಂಡ್ಲೇಬೇಕು. 3 ಟೈಪ್ಸ್ ಆಫ್ ಫೆದರ್ಸ್ ಇಂದ 3 ಟೈಪ್ಸಿನ ಫೆದರ್ಸ್ ಅಲ್ಲಿ ನಾವು ಬೇರೆ ಬೇರೆ ರೀತಿಯಾಗಿರ್ತಕ್ಕಂತಹ ಫೀಚರ್ಸ್ ಅನ್ನ ಅಬ್ಸರ್ವ್ ಮಾಡ್ತೀವಿ. ಅದಕ್ಕೋಸ್ಕರ ಈ 3 ಪಾಯಿಂಟ್ ಅನ್ನ ಕರೆಕ್ಟ್ ಆಗಿ ನೆನ್ಪಿಟ್ಕೊಳ್ಳಿ. Okay, let's move on the next slide. That is second type of feathers, that is flight feathers. What do you mean by flight feathers, children? And where we can see these flight feathers in the bird's body? Let's see here. The first one, these feathers are large in size. This is very important point actually. These feathers are large in size. Observe the image here. So this is the flight feather. It is very large in size. They are found in the wings and the tails. These flight feathers we are going to observe in wings. ರೆಕ್ಕೆಗಳಲ್ಲಿ ಜೊತೆಗೆ ಬಾಲದಲ್ಲಿ, ಒಂದು ಪಕ್ಷಿಯ ಹಿಂಭಾಗದಲ್ಲಿ. ಸೊ ಟೇಲ್ ಪಾರ್ಟ್ ಅಲ್ಲಿ ನಾವು ಈ ಫ್ಲೈಟ್ ಫೆದರ್ಸ್ ಅನ್ನ ನೋಡಬಹುದು. ಫ್ಲೈಟ್ ಫೆದರ್ಸ್ ಆರ್ ಯೂಸ್ಡ್ ಫಾರ್ ಫ್ಲಾಪಿಂಗ್, providing balance and help in changing the direction during flight. In the last video, I told that the tail of a bird will help to change the direction, right? So, ಪಕ್ಷಿಯ ಬಾಲ ಏನಿದೆ ಡೈರೆಕ್ಷನ್ ಅನ್ನ ಚೇಂಜ್ ಮಾಡ್ಲಿಕ್ಕೆ ಸಹಾಯಕಾರಿ ಆಗುತ್ತೆ ಅಂತ ನಾನು ನಿಮಗೆ ಹೇಳಿದ್ದೆ ಅಲ್ವಾ? ಈ ಫ್ಲೈಟ್ ಫೆದರ್ಸ್ ಏನ್ ಮಾಡತ್ತೆ, ಡೈರೆಕ್ಷನ್ ಅನ್ನ ಚೇಂಜ್ ಮಾಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ನಾಟ್ ಓನ್ಲಿ ದಟ್, ಇಟ್ ಪ್ರೊವೈಡ್ ಅ ಬ್ಯಾಲೆನ್ಸ್ ಟು ದ ಬರ್ಡ್ಸ್ ಬಾಡಿ. ಈ ಫ್ಲೈಟ್ ಫೆದರು ಬರ್ಡಿನ ಬಾಡಿಗೆ ಬ್ಯಾಲೆನ್ಸ್ ಮಾಡೋದಕ್ಕೂ ಕೂಡ ಸಹಾಯಕಾರಿ ಆಗಿದೆ. ದೀಸ್ ಆರ್ ದ ಫೀಚರ್ಸ್ ಆಫ್ ಫ್ಲೈಟ್ ಫೆದರ್ಸ್ ಚಿಲ್ಡ್ರನ್. ಮೇ ಐ ರಿಪೀಟ್ ಇಟ್ ಒನ್ಸ್ ಅಗೇನ್? ಎಸ್, ಲಿಸನ್ ಕೇರ್ಫುಲಿ. These feathers are large in size. ಈ ಫ್ಲೈಟ್ ಫೆದರ್ಸ್ ಆರ್ ವೆರಿ ಲಾರ್ಜ್ ಇನ್ ಸೈಜ್ ಕಂಪೇರ್ ಟು 2 ಟೈಪ್ಸ್ ಆಫ್ ಫೆದರ್ಸ್. ಯಾವುದು? ಫಸ್ಟ್ ಒನ್ ಬಾಡಿ ಫೆದರು, ಮತ್ತೆ ಇನ್ನೊಂದು ಡೌನ್ ಫೆದರ್ಸ್ ಗೆ ಕಂಪೇರ್ ಮಾಡಿದ್ರೆ ಫ್ಲೈಟ್ ಫೆದರ್ಸ್ ಆರ್ ಲಾರ್ಜ್ ಇನ್ ಸೈಜ್. ಅರ್ಥ ಆಗ್ತಿದೆಯಲ್ಲ? ಎಸ್, ಕಮ್ ಟು ದ ಸೆಕೆಂಡ್ ಪಾಯಿಂಟ್. ದೇ ಆರ್ ಫೌಂಡ್ ಇನ್ ದ ವಿಂಗ್ಸ್ ಅಂಡ್ ದ ಟೈಲ್ಸ್. ಈ ಫ್ಲೈಟ್ ಫೆದರ್ ನಾವು ವಿಂಗ್ಸ್ ರೆಕ್ಕೆಗಳಲ್ಲಿ ಪ್ಲಸ್ ಟೇಲ್ ಅಲ್ಲಿ ನಾವು ಈ ಫ್ಲೈಟ್ ಫೆದರ್ಸ್ ಅನ್ನ ನೋಡಬಹುದು. ಥರ್ಡ್ ಒನ್, ಫ್ಲೈಟ್ ಫೆದರ್ಸ್ ಆರ್ ಯೂಸ್ಡ್ ಫಾರ್ ಫ್ಲಾಪಿಂಗ್, ಪ್ರೊವೈಡಿಂಗ್ ಬ್ಯಾಲೆನ್ಸ್ ಅಂಡ್ ಹೆಲ್ಪ್ ಇನ್ ಚೇಂಜಿಂಗ್ ದ ಡೈರೆಕ್ಷನ್ ಡ್ಯೂರಿಂಗ್ ಫ್ಲೈಟ್. ನೋಡಿ, ಫ್ಲೈಟ್ ಫೆದರ್ಸ್ ಆರ್ ಯೂಸ್ಡ್ ಫಾರ್ ಫ್ಲಾಪಿಂಗ್. ಫ್ಲೈಟ್ ಫೆದರ್ಸ್ ಫ್ಲಾಪ್ ಮಾಡ್ಲಿಕ್ಕೆ, ಐ ಟೋಲ್ಡ್ ಯು ದ ಕನ್ನಡ ಮೀನಿಂಗ್ ಆಫ್ ದಿಸ್ ಫ್ಲಾಪ್, ಹೌದಲ್ವಾ? ರೆಕ್ಕೆಗಳನ್ನ ಬಡಿಲಿಕ್ಕೆ ಸಹಾಯಕಾರಿಯಾಗುತ್ತೆ. ಬಿಕಾಸ್ ದೀಸ್ ಫ್ಲೈಟ್ ಫೆದರ್ಸ್ ಆರ್ ಫೌಂಡ್ ಇನ್ ದ ವಿಂಗ್ಸ್ ಇಟ್ ಸೆಲ್ಫ್, ಹೌದಲ್ವಾ? ರೆಕ್ಕೆಗಳಲ್ಲಿ ನಾವು ಈ ಫ್ಲೈಟ್ ಫೆದರ್ಸ್ ಅನ್ನ ಕಾಣೋದ್ರಿಂದ ರೆಕ್ಕೆಗಳನ್ನ ಬಡಿಯುವಾಗ ಇದು ಸಹಾಯಕಾರಿ ಆಗಿರುತ್ತೆ. ಪ್ರೊವೈಡಿಂಗ್ ಬ್ಯಾಲೆನ್ಸ್. See, not only it is used for flapping, it also useful in providing balance to the bird's body. ಬರ್ಡ್ನ ಬಾಡಿಯನ್ನ ಸಮತೋಲನವಾಗಿ ಇಡ್ಲಿಕ್ಕೆ ಸಹಾಯಕಾರಿ ಆಗಿರುತ್ತೆ. And also it is helpful in changing the direction during flight.
ನೋಡಿ, ಬರ್ಡ್ಸ್ನ ಟೈಲಲ್ಲಿ ಇರೋದು ಈ ಫ್ಲೈಟ್ ಫೆದರ್ಸ್ನ ನಾವು ಅಬ್ಸರ್ವ್ ಮಾಡೋದ್ರಿಂದ ಡೈರೆಕ್ಷನ್ ಅನ್ನ ಚೇಂಜ್ ಮಾಡೋದಕ್ಕೂ ಕೂಡ ಸಹಾಯಕಾರಿ ಆಗಿರುತ್ತೆ. ದೀಸ್ ಆರ್ ದ ಫೀಚರ್ಸ್ ಆಫ್ ಫ್ಲೈಟ್ ಫೆದರ್ಸ್ ಚಿಲ್ಡ್ರನ್. Let's move on to the next slide, that is down feathers. Down feathers. Where we can see this down feather children? See here. These are small, soft and fluffy features that are present under body feathers. ನೋಡಿ, ಬಾಡಿ ಫೆದರ್ಸಿನ ಕೆಳಗಡೆಗೆ ನಾವು ಈ ಡೌನ್ ಫೆದರ್ಸ್ ಅನ್ನ ನೋಡಬಹುದು. ಅರ್ಥ ಆಗ್ತಿದೆಯಲ್ಲ? ದೇ ಹೆಲ್ಪ್ ಟು ಕೀಪ್ ದ ಬರ್ಡ್ warm. A newborn bird has a lot of down feathers children. ನೋಡಿ, ಈ ಡೌನ್ ಫೆದರ್ಸ್ ಅನ್ನ ಇಟ್ ಇಸ್ ವೆರಿ ಸ್ಮಾಲ್. ಫಸ್ಟ್ ಆಫ್ ಆಲ್ ಫ್ಲೈಟ್ ಫೆದರ್ಸ್ ತುಂಬಾ ದೊಡ್ಡ ಸೈಜ್ ಅಲ್ಲಿ ನಾವು ನೋಡಿದ್ರೆ, ಈ ಡೌನ್ ಫೆದರ್ಸ್ ಅನ್ನ ನಾವು ತುಂಬಾ ಸ್ಮಾಲ್ ಸೈಜ್ ಅಲ್ಲಿ ನೋಡ್ತೀವಿ. ಸಾಫ್ಟ್ ಅಂಡ್ ಫ್ಲಫಿ ಫೆದರ್ಸ್ ಆರ್ ಪ್ರೆಸೆಂಟ್ ಅಂಡರ್ ದ ಬಾಡಿ ಫೆದರ್ಸ್. ಈ ಸಾಫ್ಟ್ ಫ್ಲಫಿ ಫೆದರ್ಸ್ ನಾವು ಬಾಡಿ ಫೆದರ್ಸ್ ನ ಕೆಳಗಡೆಗೆ ನಾವು ಈ ಡೌನ್ ಫೆದರ್ಸ್ ಅನ್ನ ನೋಡಬಹುದು. ದೇ ಹೆಲ್ಪ್ ಟು ಕೀಪ್ ದ ಬರ್ಡ್ ಬಾಡಿ ವಾರ್ಮ್. ಈ ಡೌನ್ ಫೆದರ್ಸ್ ನ ಫೀಚರ್ ಏನು ಅಂತ ಅಂದ್ರೆ, ಇಟ್ ವಿಲ್ ಕೀಪ್ಸ್ ದ ಬರ್ಡ್ಸ್ ಬಾಡಿ ಇನ್ ವೆರಿ ವಾರ್ಮ್ ಕಂಡೀಷನ್. ಹೊರಗಡೆ ಸ್ವಲ್ಪ ಚಳಿ ಇದ್ದಾಗ ಬರ್ಡ್ ನ ಬಾಡಿಯನ್ನ ಬೆಚ್ಚಗಿಡ್ಲಿಕ್ಕೆ ಈ ಡೌನ್ ಫೆದರ್ಸ್ ಸಹಾಯಕಾರಿಯಾಗಿದೆ. ಅ ನ್ಯೂ ಬಾರ್ನ್ ಬರ್ಡ್ ಹ್ಯಾಸ್ ಅ ಲಾಟ್ ಆಫ್ ಡೌನ್ ಫೆದರ್ಸ್. ಆ ತಾನೇ ಹುಟ್ಟಿದಂತಹ ಬೇಬಿ ಬರ್ಡ್ಗೆ ನಾವು ಡೌನ್ ಫೆದರ್ಸ್ ಅನ್ನ ಸಾಕಷ್ಟು ಬರ್ಡ್ ಬಾಡಿನಲ್ಲಿ ನಾವು ನೋಡಬಹುದು. ಬನ್ನಿ, ಡೌನ್ ಫೆದರ್ಸ್ ಹೇಗಿರುತ್ತೆ ನೋಡೋಣ. ಕಾಣಿಸ್ತಾ ಇದೆಯಾ? ಐ ಆಲ್ರೆಡಿ ಟೋಲ್ಡ್ ಯು ದ್ಯಾಟ್ ಡೌನ್ ಫೆದರ್ಸ್ ಆರ್ ವೆರಿ ಸ್ಮಾಲ್ ಇನ್ ಸೈಜ್ ಅಂಡ್ ಇಟ್ ಇಸ್ ವೆರಿ ಫ್ಲಫಿ. ಫ್ಲಫಿ ಇನ್ ದ ಸೆನ್ಸ್ ನಾನು ಹೇಳಿದ್ನಲ್ಲ, ತುಂಬಾ ಲೈಟ್ ವೆಯ್ಟ್ ಅಂತ ಅರ್ಥ ಆಗ್ತಿದೆಯಲ್ಲ? ಸೊ ದೀಸ್ ಆರ್ ದಿ ಫೀಚರ್ಸ್ ಆಫ್ ಡೌನ್ ಫೆದರ್ಸ್ ಚಿಲ್ಡ್ರನ್. See, I hope you are all understood about the types of feathers and also the features of the feathers. Okay, children. In the next slide, you are going to understand about nesting habits of birds. This is a very, very interesting topic actually. ಹೌದಲ್ವಾ? ನೋಡಿ, ಬರ್ಡ್ಸ್ಗಳು ತನ್ನಗೆ ತಾನೇ ಗೂಡನ್ನ ಕಟ್ಕೊಳ್ಳುತ್ತೆ. ಹೌದಲ್ವಾ? ಹೇಗೆ ನಾವು ನಮಗೋಸ್ಕರ ಒಂದು ಶೆಲ್ಟರ್ ಅನ್ನ ಕ್ರಿಯೇಟ್ ಮಾಡ್ಕೋತೀವಿ, ಬಿಲ್ಡಿಂಗ್ ಅನ್ನ ಕಟ್ತೀವಿ, ಅವ್ರವ್ರ ಅನುಕೂಲಕ್ಕೆ ತಕ್ಕ ಹಾಗೆ ಬಿಲ್ಡಿಂಗೋ ಅಥವಾ ಯಾವ್ದಾದ್ರು ಮನೆನೋ, ಚಿಕ್ಕ ಮನೆ ಆಗಿರ್ಬೋದು, ದೊಡ್ಡ ಮನೆ ಆಗಿರ್ಬೋದು, ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ಹೇಗೆ ಕಟ್ಕೊಂತೀವೋ ಅದೇ ತರ ಬರ್ಡ್ಸ್ಗಳಿಗೂ ಕೂಡ ನೆಸ್ಟಿಂಗ್ ಹ್ಯಾಬಿಟ್ ಇದೆ. ನೆಸ್ಟಿಂಗ್ ಇನ್ ದ ಸೆನ್ಸ್, ಬರ್ಡ್ ಎಲ್ಲಿ ತನಗೆ ತಾನು ರಕ್ಷಣೆಯನ್ನ ಹುಡುಕೊಳ್ಳುವಂತಹ, ರಕ್ಷಣೆಗಾಗಿ ತನ್ನ ಮರಿಗಳಿಗೋಸ್ಕರ, ತಾನು ಎನಿಮೀಸ್ ಗಳಿಂದ ರಕ್ಷಣೆ ಪಡೆಯೋದಕ್ಕೋಸ್ಕರ ಕಟ್ಕೊಂಡಂತಹ ಒಂದು ಗೂಡು. ಹೌದಲ್ವಾ? ನೆಸ್ಟ್ ಅಂದ್ರೆ ಗೂಡು ಅಂತೇಳಿ ಹೇಳ್ತೀವಿ. ಬನ್ನಿ, ಏನಿದೆ ಇದರಲ್ಲಿ? ಹ್ಯೂಮನ್ ಬೀಯಿಂಗ್ಸ್ ಹೂ ಗಿವ್ ಬರ್ತ್ ಟು ಬೇಬೀಸ್, ಬರ್ಡ್ಸ್ ಲೇ ಎಗ್ಸ್. ದಿಸ್ ಇಸ್ ವೆರಿ, ವೆರಿ ಇಂಪಾರ್ಟೆಂಟ್ ಚಿಲ್ಡ್ರನ್. All, see, in the beginning videos I told you all the living organisms, they show the process of reproduction. ಅಲ್ವಾ? ಪ್ರತಿಯೊಂದು ಸಜೀವಿ ವಸ್ತುಗಳು ಕೂಡ ರಿಪ್ರೊಡಕ್ಷನ್ ಪ್ರೋಸೆಸ್ ಅನ್ನ ತೋರಿಸುತ್ತೆ. ಹೌದಲ್ವಾ? ಅದೇ ತರ ಬರ್ಡ್ಸ್, ದೇ ಆರ್ ನಾಟ್ ಗಿವಿಂಗ್ ಡೈರೆಕ್ಟ್ಲಿ ಟು ದೇರ್ ಯಂಗ್ ಒನ್ಸ್, ಬಟ್ ಇನ್ಸ್ಟೆಡ್ ಆಫ್ ಡೈರೆಕ್ಟ್ಲಿ ಗಿವಿಂಗ್ ಬರ್ತ್ ಟು ದೇರ್ ಯಂಗ್ ಒನ್ಸ್, ದೇ ಆರ್ ಗೋಯಿಂಗ್ ಟು ಲೇ ದಿ ಎಗ್ಸ್. ಹ್ಯೂಮನ್ ಬೀಯಿಂಗ್ಸ್ ಗಳ ತರ ಬೇಬಿಗೆ ಡೈರೆಕ್ಟ್ ಆಗಿ ಜನ್ಮವನ್ನ ಕೊಡೋದಿಲ್ಲ ಬರ್ಡ್ಸ್. ದೇ ಆರ್ ಗೋಯಿಂಗ್ ಟು ಲೇ ದ ಎಗ್ಸ್. ಮೊಟ್ಟೆಗಳನ್ನ ಇಡೋದ್ರ ಮೂಲಕ ರಿಪ್ರೊಡಕ್ಷನ್ ಪ್ರೋಸೆಸ್ ಅನ್ನ ತೋರಿಸುತ್ತೆ. See here, many birds build their homes called nest. ಪ್ರತಿಯೊಂದು ಬರ್ಡ್ಗಳು ಕೂಡ ತನ್ನದೇ ಆಗಿರ್ತಕ್ಕಂತಹ ಒಂದು ರಕ್ಷಣೆಯ ಗೂಡನ್ನ ಕಟ್ಕೊಳ್ಳುತ್ತೆ. ಸೊ ದಟ್ ಈಸ್ ಕಾಲ್ಡ್ ನೆಸ್ಟ್. ಬರ್ಡ್ಸ್ ಬಿಲ್ಡ್ ಅ ನೆಸ್ಟ್ ಟು ಲೇ ಎಗ್ಸ್. ಯಾವುದಕ್ಕೋಸ್ಕರ ಬರ್ಡ್ಸ್ ನೆಸ್ಟ್ ಅನ್ನ ಕಟ್ಕೊಳ್ಳುತ್ತೆ ಬರ್ಡ್ಸ್? ಬಿಕಾಸ್ ಟು ಕೀಪ್ ದೇರ್ ಎಗ್ಸ್ ಸೇಫ್, ಟು ಗೆಟ್ ರಿಡ್ ಫ್ರಮ್ ದೇರ್ ಎನಿಮೀಸ್, ರೈಟ್? ಯಾವುದಾದ್ರೂ ಶತ್ರುಗಳಿಂದ ದೂರ ಇರ್ಲಿಕ್ಕೋಸ್ಕರ, ತನ್ನ ಮೊಟ್ಟೆಗಳನ್ನ ಕಾಪಾಡ್ಕೊಳ್ಳೋದಕ್ಕೋಸ್ಕರ ನೆಸ್ಟ್ ಅನ್ನ ಕಟ್ಕೊಳ್ಳುತ್ತೆ. ಸಿ ಹಿಯರ್ ಹೌ ನೈಸ್ ಇಟ್ ಈಸ್. ನೋಡಿ, ಬರ್ಡ್ನ ನೆಸ್ಟ್ ಎಷ್ಟು ವಿಶೇಷವಾಗಿದೆ ನೋಡಿ. ಕಾಣಿಸ್ತಾ ಇದೆಯಲ್ಲ? ಒನ್ ಮೋರ್ ಇಮೇಜ್ ಟು ಯು. ದೀಸ್ ಆರ್ ದ ಡಿಫ್ರೆಂಟ್ ಕೈಂಡ್ಸ್ ಆಫ್ ನೆಸ್ಟ್. ತುಂಬಾ ವಿಶೇಷ ಅನ್ಸುತ್ತೆ. ಸೊ ಮತ್ತೊಂದು ವಿಷಯ ಏನು ಅಂದ್ರೆ, ಪ್ರತಿಯೊಂದು ಬರ್ಡ್ಸ್ಗಳು ಕೂಡ ತಮ್ಮದೇ ಆಗಿರ್ತಕ್ಕಂತಹ ಟ್ಯಾಲೆಂಟ್ ಅನ್ನ ಯೂಸ್ ಮಾಡಿಕೊಂಡು ವಿಶೇಷ ರೀತಿಯಲ್ಲಿ ನೆಸ್ಟ್ಗಳನ್ನ ಕಟ್ಕೋತಾ ಹೋಗುತ್ತೆ.
ಯಾವೆಲ್ಲ ವಿಶೇಷ ರೀತಿಯಾದಂತಹ ನೆಸ್ಟ್ ಗಳನ್ನ ಕಟ್ಟತ್ತೆ, ಏನೇನೆಲ್ಲ ಥಿಂಗ್ಸ್ ಗಳನ್ನ ಯೂಸ್ ಮಾಡ್ಕೊಂಡು ನೆಸ್ಟ್ ಅನ್ನ ಕಟ್ಟತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಅರ್ಥ ಆಯ್ತಲ್ಲ? ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ಚಿಲ್ಡ್ರನ್. ಸ್ಟೇ ಟ್ಯೂನ್ ಫಾರ್ ಮೋರ್ ವಿಡಿಯೋಸ್.